बेंगलुरु विशेष बुलेटिन स्वागत ना शर्मिता शेट्टी डेंजर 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 राजधानी दिन कलदे कोरोना रण केकन हाक्ता है मुंदुवरिसुत्ता है बेंगलुरु जीवनवे भयदल्लिदे जीवन डेंजर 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 परिस्थिति राजधानी दिन कड़े कोरोना रण केकन हाक्ता बेंगलुरु जीवनवे भयदल्लिदे आतर परिस्थिति निर्माण आगे बेंगलुरिंद बंदवरु अंद्रु भय पड़तारे बेंगलुरिंद बंद होद्रु अंद्रु भय पड़ुवंत परिस्थिति राज्य राजधानी कोरोना राजधानी आगता आ बगे चर्चेगळागता इदे राजधानी कोरोना दिन इडी राज्य के भय आवरस बिड़ता है बेच्ची बीलता है बेंगलूर ना कोरोना लेक्का नोड़े दिन दिन के कोरोना आर्भट राजधानी बेंगलूर जास्ती आगता है भय आतंकदल्ले राजधानी बेंगलूरल्ली बदुकन्न कळिबेकागिदे अंत परिस्थिति इदे बेंगलूरु सहवास बेडवे बेड अंत तुंबा जन हेळ्ता इद्दारे हागागि सावरारु संख्येयल्ली जन बेंगलूरन्न बिट्टु होग्ता इद्दारे तम तम ऊरिगे होग्ता इद्दारे इल्लिद्रे ई कोरोना याव टैम अल्ली नमगे ओक्करिसुत्ते अंत ओंदु आतंक इद्दे इदे भयदल्लि दिन दूडोक्किंत सेफ आगिरोदु बेटर अंत बेंगलूरन्न बिट्टु सावरारु संख्येयल्ली जन होग्ता इद्दारे कोरोना अब्बर नोड़ी बेंगलुरु जन बेच्ची बेल्ता सील डाउन लॉक डाउन अंत जन हेदरकोल्ता सहवासने बेड़ा बेंगलुरल फेस होरगड़े होगकू भय आगते लॉक डाउन सील डाउन अंत मुंदिन दिन कष्ट आगते जीवन अंत बेंगलुरिगे गुड बाय हेल्ता कोरोना निजक्कू आतंक आगुत्ते याकंद्रे सतत एरडने दिनवू कूड़ा बेंगलूरु ओंदरल्ले 500 प्लस केस पॉजिटिव अन्नोदु कन्फर्म आगिरोदु नेन्ने नोडी 783 जनरिगे होसदागी केस पत्ते आगिरोदु कोरोना इदे अंत ईवरेगे अल्लिगे बेंगलूरल्ली टोटल आगि 3314 प्रकरणगळु पॉजिटिव अंत गोत्तागिरोदु टोटल आगि दिन कड़े 500 हेच्चु केसस रिपोर्ट आगता है एरड दिन कंटिन्यूस आयतु इवत इन्नेष्ट नंबर्स बरुत्तो अंत आतंक इद्दे इदे 48 गंटेगळल्लि 1379 होस केसस बेंगलूरु ओंदरल्ले पत्ते आगिरोदु ईग नोड्रे 2692 सोंकितरिगे चिकित्सेयन्न नीडलागता इदे खासगी आस्पत्रे अवरु सज्जागिदार सरकार एनो अधिकृतवागि प्रकटणे होरडिसिबिट्टिदे ಅದರೆ ಖಾಸಗಿ ಆಸ್ಪತ್ರೆ ರೆಡಿ ಇಲ್ಲ ಸರ್ಕಾರಿ ಆಸ್ಪತ್ರೆ ನೋಡಿದ್ರೆ ಫುಲ್ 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 ಅಂತ ಹೇಳ್ತಾ ಇದ್ದಾರೆ ನೋ ಬೆಡ್ ಅಂತ ಹೇಳ್ತಾ ಇದ್ದಾರೆ ರಾಜಾಜಿನಗರದ ಇಎಸ್ಐ ಆಸ್ಪತ್ರೆಯಲ್ಲಿ ಟೆನ್ಷನ್ ಕ್ರಿಯೇಟ್ ಆಗಿದೆ ಯಾಕಂದ್ರೆ ಇಲ್ಲಿ ವೈದ್ಯರು ಎರಡು ವಿದ್ಯಾರ್ಥಿಗಳು ನರ್ಸ್ಗಳಿಗೂ ಸೋಂಕು ಅಟ್ಯಾಕ್ ಆಗಿದೆ ಇನ್ನು ಸೋಂಕಿತರ ಸಂಪರ್ಕದಲ್ಲಿದ್ದಂತ 20 ಜನರಿಗೆ ಕ್ವಾರಂಟೈನ್ ಮಾಡಲಾಗಿದೆ ಅದೇ ರೀತಿಯಲ್ಲಿ ಎನ್ಆರ್ ಕಾಲೋನಿಯಲ್ಲಿ ಖಾಸಗಿ ವೈದ್ಯರಿಗೆ ಸೋಂಕು ಸ್ಪ್ರೆಡ್ ಆಗಿದೆ खासगी आस्पत्रे नडस्ता इद्द वैद्यरिगे सोंकु बंदिरोदु इन्नु विजयनगरदल्ली खासगी डेंटिस्ट गे सोंकु तगुलिदे ईग आस्पत्रे होगोकु भय याकंद्रे इष्टु दिन नावु नोड्ता इद्वि एल्ल प्रिकॉशनरी मेजर्स तगोंडु ईग आरोग्य इलाके सिब्बंदी मत्ते आस्पत्रेयल्ली कर्तव्य निर्वहिसुव सिब्बंदी एल्लरू कूड तम्म सेवेयन्न सलीके माड्ता इद्रु आदरे ईग इंतह कोरोना वारियर्स गे कोरोना अटैक आग्ता इदे कोरोना पॉजिटिव लेक्कवन्न हेळिद्वि सिलिकॉन सिटी बेंगलूरल्ली इन्नु सावन्नप्पिदवर लेक्क हेळ्तीवि नोडि बेंगलूरल्ली इदुवरेगे 78 जन सावन्नप्पिद्दारे बहुतेकरल्ली इल्लि गमनिसबेकु नावु कोरोना लक्षणवे इरलिल्ल इदंत मारक वैरस् याकंद्रे ईग एसिम्प्टोमेटिक् आग्ता इद्दारे तुंबा जन बंदिद्यो इल्वो गोत्ते आगोदिल्ल सहजवागि इर्तारे नम्म तरने नार्मल आगि इद्बिड्तारे ಆದರೆ ಅವರಿಗೆ ಕೊರೋನಾ ಅಟ್ಯಾಕ್ ಆಗಿರುತ್ತೆ ಆಮೇಲೆ ಅಂದ್ರೆ ಲಾಸ್ಟ್ ಸ್ಟೇಜ್ ಗೆ ಬಂದಾಗ ಆಸ್ಪತ್ರೆಗೆ ಬಂದ್ರೂ ಕೂಡ ಉಳಿಸ್ಕೊಳ್ಳೋದಕ್ಕೆ ಕಷ್ಟ ಆಗುತ್ತೆ ಬೆಂಗಳೂರಲ್ಲಿ ಇಲ್ಲಿ ತನಕ 88 ಜನ ಸಾವನ್ನಪ್ಪಿರೋದು ಐಸಿಯು ಗೆ ದಾಖಲಾಗುವವರ ಸಂಖ್ಯೆ ದಿನ ಕಳೆದಂತೆ ಜಾಸ್ತಿ ಆಗ್ತಾ ಇದೆ ನೆನ್ನೆ ಮತ್ತೆ 35 ಸೋಂಕಿತರು ಐಸಿಯು ಗೆ ದಾಖಲಾಗಿದ್ದಾರೆ
ಬೆಂಗಳೂರು ಐಸಿಯುನಲ್ಲಿ 155 ರೋಗಿಗಳಿದ್ದಾರೆ. ಬೆಂಗಳೂರ 3 ಕಾರ್ಪೊರೇಟರ್ಗಳಿಗೂ ಕೂಡ ಕೊರೋನಾ ಅಟ್ಯಾಕ್ ಆಗಿದೆ. ಸಂಖ್ಯೆಗಳನ್ನು ನೋಡಿದಾಗ ಹಾಗಾದ್ರೆ ಕೊರೋನಾ ಕಾರ್ಖಾನೆ ಆಗ್ತಿದ್ಯಾ ಬೆಂಗಳೂರು? ಈ ಒಂದು ಪ್ರಶ್ನೆ ಸಹಜವಾಗಿ ಮೂಡುತ್ತೆ. ಮತ್ತೆ ಆತಂಕ, ಇವತ್ತು ಎಷ್ಟು ಕೇಸ್ ಬರುತ್ತಪ್ಪ, ಏನಾಗುತ್ತೆ ಮುಂದಿನ ದಿನಗಳಲ್ಲಿ ಬೆಂಗಳೂರಿನ ಪರಿಸ್ಥಿತಿ ಅಂತ ನೋಡಿ. ಡೇಂಜರ್ ಹೆಂಗ್ ಆಗ್ತಿದೆ ಬೆಂಗಳೂರು ಅಂದ್ರೆ, ಜೂನ್ 25ಕ್ಕೆ 113 ಬಂತು ಅಂದ್ರೆ 100 ಕ್ಕಿಂತ ಜಾಸ್ತಿ ಕೇಸ್ಗಳು ಒಂದೊಂದಾಗಿ ರಿಪೋರ್ಟ್ ಆಗ್ತಾ ಬಂತು. ಒಂದೊಂದೇ ದಿನ ನೋಡ್ತಾ ಹೋದ್ರೆ 26ನೇ ತಾರೀಕು 144 ಪಾಸಿಟಿವ್ ಕೇಸಸ್ ರಿಪೋರ್ಟ್ ಆಯ್ತು. ಅದೇ ಜೂನ್ 27ನೇ ತಾರೀಕು ನೋಡಿ 500 ಕ್ಕಿಂತ ಜಾಸ್ತಿ ಕೇಸಸ್, 596 ಪಾಸಿಟಿವ್ ಕೇಸಸ್ ಮೊನ್ನೆ ರಿಪೋರ್ಟ್ ಆಯ್ತು. ನೆನ್ನೆ ಬುಲೆಟಿನ್ ಅನ್ನು ನಾವು ನೋಡಿದಾಗ ಹೆಲ್ತ್ ಬುಲೆಟಿನ್ ಅಲ್ಲಿ ಜೂನ್ 28ನೇ ತಾರೀಕು 783 ಕೇಸಸ್ ಒಂದೇ ದಿನ ರಿಪೋರ್ಟ್ ಆಗಿರೋದು. ಅಲ್ಲಿಗೆ ಟೋಟಲ್ ಆಗಿ 3314 ಕೇಸಸ್ ಬೆಂಗಳೂರು ಒಂದರಲ್ಲೇ ರಿಪೋರ್ಟ್ ಆಗಿರೋದು. ನೋಡಿ, ಕೊರೋನಾ ದಿನ ಕಳೆದಂತೆ ಹೆಂಗೆ ಸ್ಫೋಟವಾಗ್ತಾ ಇದೆ, ಬ್ಲಾಸ್ಟ್ ಆಗ್ತಾ ಇದೆ. ಕಳೆದ 4 ದಿನಗಳ ಸಂಖ್ಯೆಗಳನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. 25ನೇ ತಾರೀಕು 113 ಇದ್ದಿದ್ದು 26ನೇ ತಾರೀಕು 144 ಪಾಸಿಟಿವ್ ಕೇಸ್ ಒಂದೇ ದಿನ ರಿಪೋರ್ಟ್ ಆಯ್ತು. ಆಗ್ಲೇ ಆತಂಕ ಇತ್ತು, ಇದೇನಿದು 100 ಕ್ಕಿಂತ ಜಾಸ್ತಿ ಕೇಸಸ್ ದಿನ ಕಳೆದಂತೆ ರಿಪೋರ್ಟ್ ಆಗ್ತಿದೆಯಲ್ಲ ಅಂತ. ಅದೇ 27ನೇ ತಾರೀಕು ಆ ಹೆಲ್ತ್ ಬುಲೆಟಿನ್ ನೋಡಿದಾಗ ಎಲ್ರಿಗೂ ಶಾಕ್ ಆಯ್ತು. ಅದರಲ್ಲೂ ಬೆಂಗಳೂರಲ್ಲಿ ವಾಸ ಮಾಡೋರ್ಗಂತೂ ಇದೇನಿದು, ಒಂದೇ ದಿನಕ್ಕೆ 596 ಕೇಸ್ ಬಂದಿದೆ, ನಾವು ನಾಳೆಯಿಂದ ಹೆಂಗೆ ಇಲ್ಲಿ ಬದುಕೋದು ಅಂತ ಆತಂಕ ಸ್ಟಾರ್ಟ್ ಆಗ್ಬಿಡ್ತು. ನೆನ್ನೆ ಅಂತೂ ಆತಂಕ ಇನ್ನೂ ಡಬಲ್ ಆಯ್ತು. ಯಾಕಂದ್ರೆ 783 ಪಾಸಿಟಿವ್ ಕೇಸಸ್ ನೆನ್ನೆ ಒಂದೇ ದಿನ ರಿಪೋರ್ಟ್ ಆಗಿರೋದು. ಕಳೆದ 4 ದಿನಗಳ ಅಂಕಿ ಸಂಖ್ಯೆಯನ್ನು ನೋಡಿದಾಗ, ಬೆಂಗಳೂರಲ್ಲಿ ಪಾಸಿಟಿವ್ ಕೇಸಸ್ ನೋಡಿದಾಗ ಆತಂಕ ಜಾಸ್ತಿ ಆಗ್ತಾ ಇದೆ. ಹಾಗಾದ್ರೆ ಜೂನ್ ನಲ್ಲಿ ಯಾಕೆ ಹೆಚ್ಚಾಗ್ತಾ ಇದೆ ಕೊರೋನಾ? ಈ ಪ್ರಶ್ನೆ ಅಂತೂ ಮೂಡೇ ಮೂಡುತ್ತೆ. ಲಾಕ್ಡೌನ್ ಸಡಿಲಿಕೆ ಇದಕ್ಕೆಲ್ಲ ಕಾರಣ ಆಯ್ತಾ? ಬೆಚ್ಚಿ ಬೀಳಿಸುತ್ತೆ ಬೆಂಗಳೂರಿನ ಜೂನ್ ನ ಲೆಕ್ಕ. ಒಂದ್ ಕಡೆ ಲಾಕ್ಡೌನ್ ಮತ್ತೆ ಮಾಡಬೇಕು ಅಂತೆಲ್ಲ ಈಗ ಕೂಗುಗಳು ಎದ್ದಿದೆಯಲ್ಲ, ಅದ್ರ ಮಧ್ಯದಲ್ಲಿ ಜೂನ್ ನಲ್ಲೇ ಯಾತಕ್ಕೋಸ್ಕರ ಹಾಗಾದ್ರೆ ಜಾಸ್ತಿ ಆಗ್ತಾ ಇದೆ. ನೋಡಿ, ಜೂನ್ 2ನೇ ವಾರದಲ್ಲಿ ಸೋಂಕಿತರ ಲೆಕ್ಕವನ್ನ ನಿಮ್ಮ ಮುಂದೆ ಇಡ್ತಾ ಇದೀವಿ. ಗ್ರಾಫಿಕ್ಸ್ ಮುಖಾಂತರ 690 ಜನರಲ್ಲಿ ಸೋಂಕು ಕಾಣಿಸಿಕೊಂಡಿದೆ. ಸಾವು ಅಂತಂದ್ರೆ 32 ಸಾವಾಗಿದೆ. ಚಿಕಿತ್ಸೆ ಪಡ್ಕೊಳ್ತಾ ಇರೋರು 330 ಜನ, ಗುಣಮುಖರಾದವರು ಅದರಲ್ಲಿ 298 ಜನ, 15 ಸಾವಾಗಿದೆ. ಮೊದಲನೇ ವಾರದಲ್ಲಿ ತೋರಿಸ್ತಾ ಇರೋದು ನಾವೀಗ, ಜೂನ್ ಮೊದಲನೇ ವಾರದಲ್ಲಿ 475 ಮಂದಿಗೆ ಸೋಂಕು ಅಟ್ಯಾಕ್ ಆಯಿತು, 161 ಜನ ಚಿಕಿತ್ಸೆಯನ್ನ ಪಡ್ಕೊಂಡ್ರು, ಅದರಲ್ಲಿ 15 ಜನ ಸಾವನ್ನಪ್ಪಿದ್ರೆ ಗುಣಮುಖರಾದವರು 298 ಜನ. ಇದು ಜೂನ್ 1 ಮತ್ತು ಜೂನ್ 2ನೇ ವಾರದ ಒಂದು ಕಂಪ್ಯಾರಿಸನ್ ಅನ್ನು ತೋರಿಸ್ತಾ ಇದೀವಿ. ಅಲ್ಲಿಗೆ ಎಷ್ಟು ಮಟ್ಟಿಗೆ ಜಾಸ್ತಿ ಆಯಿತು ಅನ್ನೋದನ್ನ ತೋರಿಸ್ತಾ ಇದೀವಿ. ಅಂದ್ರೆ ಮೊದಲೆಲ್ಲ ಈಗ ಬೇಗ ಗುಣಮುಖರಾಗ್ತಾ ಇದ್ರು, ಚಿಕಿತ್ಸೆಗೆ ಸ್ಪಂದಿಸ್ತಾ ಇದ್ರು, ಅವರು ಡಿಸ್ಚಾರ್ಜ್ ಆಗಿ ಮನೆಗೆ ಹೋಗ್ತಾ ಇದ್ರು. ಬಟ್ ಇವಾಗ ನೋಡಿದ್ರೆ ರಿಕವರಿ ರೇಟ್ ಬೆಂಗಳೂರಿನ ಮಟ್ಟಿಗೆ ಕಡಿಮೆ ಆಗ್ತಾ ಇದೆ. ಇನ್ನು ಜೂನ್ 3ನೇ ವಾರದಲ್ಲಿ 1572 ಪಾಸಿಟಿವ್ ಕೇಸಸ್ ರಿಪೋರ್ಟ್ ಆಯಿತು, 64 ಮಂದಿ ಸಾವನ್ನಪ್ಪಿದ್ರು, ಗುಣಮುಖರಾದವರು 411 ಮಂದಿ ಮಾತ್ರ. ಅದರಲ್ಲಿ 4ನೇ ವಾರದಲ್ಲಿ 3314 ಪಾಸಿಟಿವ್ ಕೇಸಸ್, 88 ಸಾವಾಯಿತು, ಗುಣಮುಖರಾದವರು 533 ಮಂದಿ ಚಿಕಿತ್ಸೆ ಪಡೀತಾ ಇರೋರು. ಆಕ್ಟಿವ್ ಕೇಸಸ್ ನೋಡಿದ್ರೆ 2000ಕ್ಕೂ ಜಾಸ್ತಿ ಜನ ಚಿಕಿತ್ಸೆಯನ್ನ ಪಡ್ಕೊಳ್ತಾ ಇದಾರೆ, 2692 ಮಂದಿ ಚಿಕಿತ್ಸೆಯನ್ನ ಪಡ್ಕೊಳ್ತಾ ಇರೋರು. ಹಾಗಾದ್ರೆ ಈಗ ಚರ್ಚೆಗಳಾಗ್ತಿರೋದು ಈ ಜೂನ್ ನಲ್ಲಿ ಈಗ ಅತಿ ಹೆಚ್ಚಾಗಿ ಸೋಂಕು ಕಾಣಿಸ್ಕೊಳ್ತಾ ಇದೆ, ದಿನ ಕಳೆದಂತೆ ಅದು ಜಾಸ್ತಿ ಆಗ್ತಾ ಇದೆ, ಡಬಲ್ ಆಗ್ತಾ ಇದೆ, ಟ್ರಿಪಲ್ ಆಗ್ತಾ ಇದೆ. ಇದಕ್ಕೆ ಕಾರಣ ಏನು ಅಂತ, ಜೂನ್ ನಲ್ಲಿ ಹಾಗಾದ್ರೆ ಯಾಕೆ ಜಾಸ್ತಿ ಆಗ್ತಾ ಇದೆ ಕೊರೋನಾ ಪ್ರಕರಣಗಳು? ಲಾಕ್ಡೌನ್ ಸಡಿಲಿಕೆನೆ ಇದಕ್ಕೆ ಕಾರಣ ಆಯ್ತಾ? ಬೆಚ್ಚಿ ಬೀಳಿಸುತ್ತೆ ಬೆಂಗಳೂರಿನ ಜೂನ್ ಲೆಕ್ಕ. ಆಗ್ಲೇ ತೋರಿಸ್ತಾ ಇದ್ವಿ ಮೊದಲನೇ ವಾರದಲ್ಲಿ ಹೆಂಗಾಯ್ತು, ಎರಡನೇ ವಾರಕ್ಕೆ ಕಂಪೇರ್ ಮಾಡಿದ್ರೆ ಎಷ್ಟು ಜಾಸ್ತಿ ಆಯ್ತು, ಮೂರನೇ ವಾರ 4ನೇ ವಾರದಲ್ಲಿ ಏನೆಲ್ಲ ಆಗಿದೆ ಅಂತ. ಹಾಗಾದ್ರೆ ಜೂನ್ ನಲ್ಲೇ ಯಾಕೆ ಜಾಸ್ತಿ ಆಗ್ತಾ ಇದೆ? ಲಾಕ್ಡೌನ್ ಸಡಿಲಿಕೆ ಮಾಡಿದ ಕಾರಣ ಆಯ್ತಾ? ಜನರ ನಿರ್ಲಕ್ಷ್ಯ ಕಾರಣ ಆಗ್ತಿದ್ಯಾ?
ಮೇ 31 ರವರೆಗೆ ಪರೀಕ್ಷೆಗೆ ಒಳಪಟ್ಟಿದ್ದಂತ 1.17% ಜನರಿಗೆ ಸೋಂಕು ಇತ್ತು ಅನ್ಲಾಕ್ ಆದ ನಂತರ ಸೋಂಕು ಗಣನೀಯವಾಗಿ ಏರಿಕೆ ಕಾಣ್ತಾ ಇದೆ ಈವರೆಗೆ ಪರೀಕ್ಷೆಗೆ ಒಳಪಟ್ಟಂತ 3.23% ಮಂದಿಗೆ ಸೋಂಕು ಕಾಣಿಸಿಕೊಂಡಿದೆ ಇನ್ನು ಮೇ 31 ರವರೆಗೆ 91 ದಿನಗಳಲ್ಲಿ 33070 ಜನರ ಪರೀಕ್ಷೆಯನ್ನ ಮಾಡಲಾಗಿತ್ತು 91 ದಿನಗಳಲ್ಲಿ 386 ಜನರಲ್ಲಿ ಮಾತ್ರ ಸೋಂಕು ಪತ್ತೆಯಾಗಿದೆ जून नोड़े 28 दिन आघातकारी ऐसी संख्य जून परीक्ष पॉइंट जन सोंक कून अरविदार जन गंटल द्रवव परीक्ष कहते जन कोरोना सोंक कन्फर्म आगे हिंदे सोंक प्रदेश सोंक का सोंकितर ने संपर्क कोरोना स्प्रेड आगता सोर्स बरता होर राज्य बंद देश बंद सोंक का बट इवग आतंक ऐन अयल सारी प्रकरण जास्ती आगता है